ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಶ್ರೇಯಸ್ ಅಂತ. ನೀವು ನೋಡ್ತಾ ಇದ್ದೀರಾ ಶ್ರೇಯಸ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಒಂದು ಅನ್ಬಾಕ್ಸಿಂಗ್ ಮಾಡ್ತಾ ಇದೀವಿ. ನೋಡ್ತಾ ಇರ್ಬೋದು, ಇಲ್ಲೇ ಇದೆ. ಮೊದಲೇ ಅನ್ಬಾಕ್ಸಿಂಗ್ ಮಾಡಿದ್ದೆ, ಅದು ಸರಿಯಾಗಿ ವರ್ಕ್ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ರೀಪ್ಲೇಸ್ಮೆಂಟ್ ಕೊಟ್ಟು ಮತ್ತೆ ತರಿಸ್ತೀನಿ. ನೋಡೋಣ ಬನ್ನಿ ಏನೇನು ಕೊಟ್ಟಿದ್ದಾರೆ, ಏನೇನಿಲ್ಲ. ಆಡಿಯೋ ಕ್ವಾಲಿಟಿನ ಟೆಸ್ಟ್ ಮಾಡೋಣ. ಮೈಕು ನೋಡಿ, ವ್ಯಾರಂಟಿ ಕಾರ್ಡು, ಕ್ವಿಕ್ ಸ್ಟಾರ್ಟ್ ಗೈಡು ಎಲ್ಲ ಇದೆ. ಫಸ್ಟ್ ಟೈಮ್ ಬೋಯ ಸ್ಟಿಕ್ಕರ್ ಇತ್ತು, ಇವಾಗ ಅದನ್ನ ತೆಗೆದಾಕಿದ್ದಾರೆ. ಕಂಪ್ಲೀಟ್ ಆಕ್ಸೆಸರೀಸ್ ಎರಡನ್ನು ಪಕ್ಕಕ್ಕೆ ಇಟ್ಬಿಡೋಣ. ಇದರಲ್ಲಿ ಏನಿದೆ ನೋಡೋಣ ಬನ್ನಿ. ಈ ಥರದೊಂದು ಸಿಗ್ತಾ ಇದೆ. ಅದು ಬಿಟ್ಟರೆ ಡೈರೆಕ್ಟಾಗಿ ನಿಮಗೆ ನೋಡೋದಕ್ಕೆ ಮೈಕ್ ಸಿಗ್ತಾ ಇದೆ. ಮೈಕು ನೋಡ್ತಾ ಇರ್ಬೋದು, ಬೋಯ ಅಂತ ಇದೆ. ನೀವು ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಕ್ಸೆಸರೀಸು ಈ ಪೌಚಲ್ಲಿ ಇದ್ದಿದ್ದು. ಬನ್ನಿ ಇದನ್ನು ಓಪನ್ ಮಾಡೋಣ, ಮೈಕ್ ಸೈಡಾಗಿ ಇಡೋಣ. ಇದು ಏನಿದೆ, ಇದು ಕ್ಯಾಮ್ರಾಗೆ ಯೂಸ್ ಮಾಡ್ತೀರಾ ಅಂದರೆ ಮೈಕ್ನ ಯೂಸ್ ಮಾಡ್ಕೋಬೋದು. ಶೆಲ್ ಬೇರೆ ಕೊಟ್ಟಿದ್ದಾರೆ. ಕ್ಯಾಮ್ರಾಗೆ ಯೂಸ್ ಮಾಡ್ತೀರಾ ಅಂದರೆ ಅವಾಗ ಶೆಲ್ ಹಾಕೊಂಡು ಯೂಸ್ ಮಾಡಬೇಕಾಗುತ್ತೆ. ಈ ಥರ ಇದೆ, ಇದೆ ಸಾಫ್ಟ್ ಇಯರಿಂಗ್ ಗೇಡ್ ಇದೆ. ಇದನ್ನೆಲ್ಲ ಪಕ್ಕಕ್ಕೆ ಇಟ್ರೆ ಡೈರೆಕ್ಟ್ ಮೈಕ್ ನೋಡಕ್ ಸಿಗ್ತಾ ಇದೆ. ಇಲ್ಲಿ ಹಿಂಗೆ ರೊಟೇಟ್ ಮಾಡಿದ್ರೆ ಓಪನ್ ಆಗುತ್ತೆ. ಓಪನ್ ಮಾಡಿಬಿಟ್ಟು ಇಲ್ಲಿ ಈ ಶೆಲ್ ತೋರಿಸೋದ್ನೆಲ್ಲ ಈ ಶೆಲ್ನ ಇಲ್ಲಿ ಹಾಕಬೇಕು. ನನಗೇನು ಯೂಸ್ ಇಲ್ಲ, ನಾನು ಕ್ಯಾಮ್ರಾದಲ್ಲಿ ಯೂಸ್ ಮಾಡಲ್ಲ, ಮೊಬೈಲಲ್ಲಿ ಯೂಸ್ ಮಾಡೋದು. ಬನ್ನಿ ಇದನ್ನ ಕನೆಕ್ಟ್ ಮಾಡೋಣ. ಈ ಥರ ಇದನ್ನ ಇಲ್ಲಿಗೆ ಫಿಕ್ಸ್ ಮಾಡಬೇಕು. ನೋಡಿ ಫಿಕ್ಸ್ ಆಗಿದೆ. ಇದೆ ಮೈಕು ನನ್ನ ಕೈಯಲ್ಲಿದೆ, ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಬೋಯ ಅಂತ ಬರ್ದಿದೆ. ಇಲ್ಲಿ ಸ್ಮಾರ್ಟ್ ಫೋನ್ ಸ್ವಿಚ್ ಆಗಿದೆ. ಕ್ಯಾಮ್ರಾಗ್ ಬೇಕಾದ್ರೆ ಹಿಂಗೆ ಮೇಲ್ಗಡೆ ತೊಳ್ಕೊಳ್ಳಿ, ಮೇಲ್ಗಡೆ ಕ್ಯಾಮ್ರಾ, ಕೆಳಗಡೆ ಸ್ಮಾರ್ಟ್ ಫೋನು. ಇವಾಗ ಆಡಿಯೋ ಕ್ವಾಲಿಟಿ ಹೇಗಿದೆ ಟೆಸ್ಟ್ ಮಾಡೋಣ ಬನ್ನಿ. ಕನೆಕ್ಟ್ ಮಾಡ್ತಾ ಇದ್ದೀನಿ ನಾನು. ಮೊಬೈಲ್ ಕನೆಕ್ಟ್ ಆಯಿತು. ಹಲೋ 1 2 3 ಮೈಕ್ ಟೆಸ್ಟಿಂಗ್. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಆಡಿಯೋ ಕ್ವಾಲಿಟಿ ಹೆಂಗೆ ಬರ್ತಾ ಇದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನೋಡಿದ ಮಟ್ಟಿಗೆ ಇದು ಚೆನ್ನಾಗೇ ಬರ್ತಾ ಇದೆ. ಫಸ್ಟ್ ಟೈಮ್ ತಗೊಂಡಾಗ ಚೆನ್ನಾಗಿ ಬರ್ತಿರ್ಲಿಲ್ಲ, ಇವಾಗ ಚೆನ್ನಾಗಿ ಬರ್ತಾ ಇದೆ. ಇದು ವರ್ಕ್ ಆಗ್ತಾ ಇದೆಯೋ ಇಲ್ವೋ ಅಂತ ಹೆಂಗೆ ಟೆಸ್ಟ್ ಮಾಡೋದು ಅಂದರೆ, ನಿಮ್ಮ ಹತ್ರ ಇಯರ್ಫೋನ್ ಇದ್ದೇ ಇರುತ್ತೆ, ಅದನ್ನ ಕನೆಕ್ಟ್ ಮಾಡಿಬಿಟ್ಟು ರೆಕಾರ್ಡ್ ಮಾಡಿಬಿಟ್ಟು ಆ ಇಯರ್ಫೋನ್ ಇಂದಾನೆ ಕೇಳಿ. ಆಮೇಲೆ ಇದ್ರಲ್ಲಿ ರೆಕಾರ್ಡ್ ಮಾಡಿ ಇಯರ್ಫೋನ್ ಹಾಕೊಂಡು ಕೇಳಿ. ಆವಾಗ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ನಾನು ಹಂಗೆ ಮಾಡಿದ್ದು, ಆಮೇಲೆ ಡಿಫ್ರೆನ್ಸ್ ಗೊತ್ತಾಯ್ತು ಇದು ವರ್ಕ್ ಆಗ್ತಾ ಇಲ್ಲ ಅಂತ. ನನ್ನ ಫ್ರೆಂಡ್ಗೂ ಕೇಳಿಸ್ದೆ, ಇದು ಸ್ವಲ್ಪ ವರ್ಕ್ ಆಗ್ತಾ ಇದೆ ಅಂತ ಹೇಳ್ದ. ಫುಲ್ ವರ್ಕ್ ಆಗ್ತಾ ಇಲ್ಲ 100% ಅಂದ. ಅದಕ್ಕೆ ನಾನು ರೀಪ್ಲೇಸ್ಮೆಂಟ್ ಕೊಟ್ಬಿಟ್ಟು ಹೊಸದು ತಗೊಂಡೆ. ಇದೇ ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆದ್ರಿಂದ ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬೇಗ ಹೋಗಿ ಲೈಕ್ ಮಾಡಿ. ನೀವು ಇನ್ನೂ ನಮ್ಮ ಫೇಸ್ಬುಕ್ ಪೇಜು, ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿಲ್ಲ ಅಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಬೇಗ ಹೋಗಿ ಫಾಲೋ ಮಾಡಿ. ಇನ್ಮೇಲೆ ಅಲ್ಲೂ ಒಳ್ಳೊಳ್ಳೆ ಪೋಸ್ಟ್ಗಳು ಹಾಕ್ತಾ ಇರ್ತೀವಿ.